ಖುಷಿ ಅಮ್ಮ. ನಾನು ಏನಪ್ಪ ಮಾಡಲಿ? ನಮ್ಮಪ್ಪ ನೋಡು ಬೆಳಗ್ಗೆನೇ ಕುಡ್ಕೊಂಬಂದು ಹೆಂಗೆ ಮಲಗಿದಾನೆ. ಗಂಜಿ ಬೇಯಿಸೋಣ ಅಂದರೆ ಒಂದು ಕಾಳು ಅಕ್ಕಿ ಇಲ್ಲ, ನೀರೂ ಇಲ್ಲ. ಕೆಲಸ ಮಾಡೋಕಂದ, ನೀನು ಕೆಲ್ಸಕ್ಕೆ ಹೋಗು, ನಾನು ಕಾಡಿಗೆ ಹೋಗಿ ಕಟ್ಟಿಗೆ ತಗೊಂಡು ಮಾರಿ ನೀರು ಅಕ್ಕಿ ತಗೊಬಂದು ಗಂಜಿ ಬೇಯಿಸಿಡ್ತೀನಿ. ಸಾಯಂಕಾಲ ಬೇಗ ಬಂದ್ಬಿಡು ಕಂದ. ಆಯ್ತಮ್ಮ, ನೀನು ಬೇಗ ಬಾ. ನೋಡು ಹೆಂಗ್ ಮಲಗಿದಾನೆ. ಮಾಡೋದು ಆತ್ಮನ್ ಕೆಲಸ. ಈ ಜಮೀನಿಗೆ ಓನರ್ ಆಡ್ದಂಗೆ ಆಡ್ತಾನೆ. ನಂಗೆ ಬಂದು ಒಕ್ಕರ್ಸ್ಕೊಂಡ್ಬಿಟ್ಟಲ್ಲ, ಮನೆ ಕಡೆ ಹಂಗೆ ಬಿತ್ಕೋಬಿಟ್ಟಿಯ. ಎಲ್ಲ ನನ್ನ ಹಣೆ ಬರ. ಏನ್ ಮಾಡ್ಲಿ ನನ್ನ ಕರ್ಮಕ್ಕೆ? ರಮೇಶಣ್ಣ, ರಮೇಶಣ್ಣ, ಯಾರು ಬೇಕು? ಎಲ್ಲ ನಿಮ್ಮ ಓನರು? ಗೊತ್ತಿಲ್ಲ ಅಣ್ಣ. ಎಷ್ಟೊತ್ತಿಗೆ ಬರ್ತಾರೆ? ಎಲ್ಲಿ ಹೋಗಿದ್ದಾರೆ? ಗೊತ್ತಿಲ್ಲ ಅಣ್ಣ. ಒಂದು ನಿಮಿಷ ಬಾರ ಇಲ್ಲಿ. ಬಿರಿಯಾನಿ ಪ್ಯಾಕೆಟ್ ತಕ್ಕೊಡ. ಬಾರ ಇಲ್ಲಿ ತಗೋ, ತಿನ್ಕೋ ಹೋಗು.
ತಗೋಮ್ಮ ನೀರು. ಎಂತ ಮಗನೆ? ವರ್ಷಾಪಿಂದ ತಂದೆ ಅಮ್ಮ, ಕುಡಿಯಮ್ಮ. ನೋಡಿ, ಸೌದೆಯವರು ಇಟ್ಟಿದ್ದೀನಿ, ನೀರು ತಗೊಂಡು ಹೋಗೋಣ. ನಮಸ್ಕಾರ ಪ್ರಿಯ ವೀಕ್ಷಕರೇ. ಈ ಲೋಕವೇ ಒಂದು ಶೂನ್ಯ. ಇದರಲ್ಲಿ ನಾವುಗಳು ಎಲ್ಲರೂ ಸೂತ್ರಧಾರಿಗಳು. ಇಂಥ ಕುರುಡು ಪ್ರಪಂಚದಲ್ಲಿ ನಾವುಗಳು ಇದ್ದೀವಾ ಇಲ್ಲವಾ ಎನ್ನುವುದನ್ನು ಮರೆತು ವಾಸ ಮಾಡುತ್ತಿದ್ದೇವೆ. ಮನುಷ್ಯ ನಾನು ಎಷ್ಟು ದಿನ ಬದುಕಿರುತ್ತೇನೆ ಅನ್ನೋದೇ ಗೊತ್ತಿಲ್ಲ. ಆದರೂ ತಪ್ಪು ಮೇಲೆ ತಪ್ಪು ಮಾಡ್ತಾನೇ ಇರ್ತಾನೆ. ನಮ್ಮವರು ತಮ್ಮವರು ಅನ್ನೋ ಪ್ರೀತಿ ವಿಶ್ವಾಸ ಇಲ್ಲದೆ ಒಬ್ಬನ ಮೇಲೆ ಇನ್ನೊಬ್ಬನಿಗೆ ವೈರಾಗ್ಯ, ವಿರೋಧ, ಕೋಪ, ತಾಪಗಳು, ವಂಚನೆ, ಜಗಳ, ಕದನ, ದ್ರೋಹ ಹೀಗೆ ತಪ್ಪು ಮೇಲೆ ತಪ್ಪು ಮಾಡ್ತಾನೇ ಇರ್ತಾನೆ. ಆದರೆ ಪರಿಸರ ಆಗಲ್ಲ. ಜನ ಎಷ್ಟೇ ಕೆಟ್ಟವರಾದರೂ ಪರಿಸರ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಕಮ್ಮಿ ಆಗಿಲ್ಲ. ಬೀಸುವ ಗಾಳಿಗೆ ದಿಕ್ಕಿಲ್ಲ, ಸುರಿಯುವ ಮಳೆಗೆ ವಂಚನೆನೇ ಇಲ್ಲ ಎನ್ನುವ ಹಾಗೆ ಗಾಳಿ ಯಾವುದೇ ದಿಕ್ಕು ಬಿಡದೆ ಬೀಸ್ತಾನೇ ಇರುತ್ತೆ. ಇನ್ನು ಮಳೆ, ಇವನು ಶ್ರೀಮಂತ, ಇವನು ಬಡವ, ಇವನು ಮಹಾಪಾಪಿ, ಜಗಳಗಂಟ ಅನ್ನೋ ಭೇದ ಭಾವ ಇಲ್ಲದೆ ಸಮಾನತೆಯಿಂದ ಸುರಿಬೇಕಾದ ವೇಳೆಗೆ ಸರಿಯಾಗಿ ಸುರಿಯುತ್ತೆ. ಗಾಳಿ ಮಳೆ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಗೆ ದ್ರೋಹ ಬಗೆಯದೆ ಮಳೆ ನೀರನ್ನು ನಮ್ಮ ಪ್ರಾಣದ ನೀರೆಂದು ಭಾವಿಸಿ ಅದನ್ನು ದುರುಪಯೋಗ ಮಾಡದೆ ದಾಹಕ್ಕಾಗಿ ಬಳಲುತ್ತಿರುವ ದನಕರುಗಳಿಗೆ ಮತ್ತು ಒಂದು ಕೊಡದ ನೀರಲ್ಲಿ ತನ್ನ ಇಡೀ ಜೀವನವನ್ನು ಸಾಗಿಸುವ ಬಡವನಿಗೂ ಮತ್ತು ಅನ್ನದಾತ ಎನ್ನುವ ದೇವಮಾನವರಿಗೂ ರೈತ ಬಾಂಧವರಿಗೂ ಒದಗಿಸಿ. ಮಳೆ ನೀರು ನಮ್ಮ ಪ್ರಾಣದ ನೀರು. ಭಗವಂತ ನಮಗೆ ನೀಡಿರುವ ಮಳೆ ಎನ್ನುವ ಅಮೃತಧಾರೆಯನ್ನು ಉಳಿಸಿ ಒದಗಿಸಿ. ಜೈ ಭುವನೇಶ್ವರಿ, ಜೈ ಕನ್ನಡ ಮಾತೆ, ಜೈ ಹಿಂದ್.